ಬೇಕು ಅಂತ ಅಲ್ಲಿ ಸಿಗುತ್ತೆ ಸರ್. ಇದೇ ತಗೊಂಡು ಅಲ್ಲಿ ನಿಮಗೆ ಡೇಸ್ ಸಿಗುತ್ತೆ ಎಷ್ಟನೇ ದಿವಸ ಅಂತ ಅಂದ್ಬಿಟ್ಟು. ಅದಕ್ಕೆ ಒಂದು 2 ಫ್ಯಾನ್ ಹಂಗೆ ಸ್ಟಾಪ್ ಆಗಿದೆ ಅದು. ಅದಕ್ಕೆ ಈಗ ಟೆಂಪ್ರೇಚರ್ಗೆ ಅಷ್ಟೇ ಸರ್ ಅದು ಅಷ್ಟೇ. ಅದಕ್ಕೆ ಟೆಂಪ್ರೇಚರ್ ಈಗ ಕೂಲಿಂಗ್ ಪ್ಯಾಡ್ ಆನ್ ಆಯ್ತಲ್ಲ ಸರ್. ಈಗ ನಿಮ್ಗೆ ತಣ್ಣಗೆ ಅನ್ಸಲ್ಲ ಒಳಗಡೆ ಹೋಗ್ತಾ. ಎಲ್ಲ ಆಟೋಮೆಟಿಕ್ಕು. ಎಲ್ಲ ಆಟೋಮೆಟಿಕ್ ಸರ್. ಎಲ್ಲ ಫುಲ್ ಸೆಟ್ ಆಗಿರುತ್ತೆ. ಸೆಟ್ ಆಗಿರುತ್ತೆ. ಇಷ್ಟು ಡಿಗ್ರಿ ಮೇಲ್ಗಡೆ ಹೋಯ್ತು ಅಂದರೆ ಇಲ್ಲಿ ನೀರು ಬೀಳುತ್ತೆ. ಅಷ್ಟು ಫ್ಯಾನ್ ಎಷ್ಟು ಓಡಬೇಕು ತಣ್ಣಗೆ ಆಗೋಕ್ಕೆ ಅಷ್ಟು ಡಿಗ್ರಿಗೆ ಅದು ಓಡ್ತಾ ಇರ್ತದೆ. ಇದು ಕರೆಂಟ್ ಹೋದ್ರೆ ನೀವು ಮೋಟರ್ ಆನ್ ಮಾಡೋದು ಬೇಡ, ಆಟೋಮೆಟಿಕಲಿ ಅದೇ ಆಗುತ್ತೆ. ಅಲ್ಲೆಲ್ಲ ಆಟೋಮೆಟಿಕ್ ಕೊಟ್ಟಿದ್ರು, ಆಟೋಗೆ ಹಾಕ್ಬಿಟ್ರದು. ಅದು ಡಿಗ್ರಿ ಹೆಂಗ್ ಬರ್ತದೆ ಹಂಗೆ ಕಂಟ್ರೋಲ್ ಅದೇ ಆಗ್ತಾ ಇರುತ್ತೆ. ಆದ್ರೆ ಒಬ್ರು ಇರಲೇಬೇಕು. ಅದು ನೋಡ್ಕೊಳಕ್ಕೆ ಇರ್ಬೇಕು ಸರ್. ನೋಡ್ಕೊಳಕ್ಕೆ ಕೊಡೋದು ಅಂತಂದ್ರೆ ಕರೆಂಟ್ ನೋಡೋಕೆ ಇರ್ಬೇಕು. ಯಾಕಂದ್ರೆ ಜನರೇಟರ್ ಎತ್ಕೊ ಟೈಮ್ ಕರೆಕ್ಟ್ಗೆ. ಆಮೇಲೆ ಫ್ಯೂಸ್ ಹೋಗ್ಬಿಡ್ತದೆ, ಜಂಪ್ ಹೋಗ್ಬಿಡ್ತದೆ, ಅಕಸ್ಮಾತ್ ಎತ್ಕೊಳ್ಳಲ್ಲ. ಪ್ರಾಬ್ಲಮ್ ನೋಡ್ಕೊಳ್ಳೋಕೆ ಇರಬೇಕು. 24 hours into 7 ಇಲ್ಲೇ ಇರಬೇಕು. 40 ದಿನ 40 ದಿವಸ ಸರ್. ಲಿಫ್ಟಿಂಗ್ ಎಲ್ಲ ಸೇರಿಸಿ 40 ದಿವಸ, 37 ದಿವಸ ಕೈ ಹಾಕ್ತಾರೆ. 2 ದಿವಸದಲ್ಲೇ ಇಲ್ದಾರೆ 3 ದಿವಸದಲ್ಲೇ ಎತ್ಬಿಡ್ತಾರೆ. ಇದು ಬ್ಯಾರೆ ಶೆಡ್ ಥರ ಸ್ಮೆಲ್ಲೂ ಇಲ್ಲ ಅಷ್ಟು. ಇಲ್ಲ, ಸ್ಮೆಲ್ ಬರಲ್ಲ. ಸ್ಮೆಲ್ ಬರಲ್ಲ ಏನಕ್ಕೆ? ಇದು ಗಾಳಿ ಎಲ್ಲ ಎಳಿತಾನೆ ಇರ್ತದಲ್ಲ ಸರ್. ಹೊರಗಡೆ ಬೇರೆಯವ್ರಿಗೆ ಬರುತ್ತೆ, ಇಲ್ಲಿ ಒಳಗಡೆ ಬರಲ್ಲ. ಹೊರಗಡೆ ನಿಮ್ಗೆ ಅಲ್ಲಿ ಕಾಣುತ್ತೆ ನೋಡಿ. ಹೊರಗಡೆ ಕರೆಂಟ್ ಸ್ಮೆಲ್ ಹೊಡಿತದೆ. ಅದು ಹೆಚ್ಚು ದೂರ ಹೊಡಿಯಲ್ಲ. ಒಂದು 50 ಅಡಿ ದೂರ ಹೊಡಿತದೆ ಅಷ್ಟೇ. ಈಗ ಬೇರೆ ಎಲ್ಲ 2 ಕಿಲೋಮೀಟರ್ಗೆಲ್ಲ ಸ್ಮೆಲ್ ಇರುತ್ತಲ್ಲ, ಆ ಥರ ಎಲ್ಲ ಬರಲ್ಲ ಸರ್. ಇದು ಗೊಬ್ಬರ ಕೊಳ್ತ್ಬಿಟ್ರೆ ನಿಮ್ಗೆ ತೋರಿಸ್ತೀನಿ. ಗೊಬ್ಬರ ಇಲ್ಲಿ ಈ ಕೂಲಿಂಗ್ ಪ್ಯಾಡ್ ಆನ್ ಮಾಡೋದಲ್ಲ ಸರ್. ಇಲ್ಲಿ ತೇವಾಂಶ ಬಂದಾಗ ಹಿಂಗೆ ಚಕ್ಕೆ ಬರುತ್ತೆ. ಈಗ ನಾವು ಇನ್ನೂ 1-2 ಫ್ಯಾನ್ ಹಾಕಬೇಕು ಅಂದ್ಕೊಂಡಿದ್ದೀವಿ. ಈ ಗಾಳಿ ಈಗ 70 ಅಡಿ 70 ಅಡಿ 70 ಅಡಿ ತಳ್ಳಿದ್ರಿ 2 ಫ್ಯಾನ್ ಹಾಕೊಂಡು ನಾವು ಇಲ್ಲಿಂದ ಇದು ಆರ್ಬಿಡ್ತದೆ. ಇದು ಈಗ ಆರ್ದಾಗ ನಿಮ್ಗೆ ಹಿಂದೆಗಡೆ ತೋರಿಸ್ತೀನಿ. ಸೇಮ್ ಪೌಡರ್ ಇದ್ದಂಗೆ ಆಗ್ಬಿಟ್ಟಿರ್ತದೆ. ಗಟ್ಟಿ ಇರಲ್ಲ. ಈಗ ಗಟ್ಟಿ ಇದೆಯಲ್ವ ನಾವು ಎಳೆದದ್ದು ಫಸ್ಟ್ನೇ ಕೂಲಿಂಗ್ ಪೇಡ ಸ್ವಲ್ಪ ತಣ್ಣಿ ಅಂಶ ಬರ್ತದೆ ಸ್ಟಾರ್ಟಿಂಗ್. ಅವಾಗ ಗಟ್ಟಿ ಆಗುತ್ತೆ. ಇಲ್ದವ್ರು ಏನಾಯ್ತದೆ ಅಲ್ಲಿ ಕೊನೆಯಲ್ಲಿ ತೋರಿಸ್ತೀನಿ. ಒಂದು ಪಾನ್ ಬಿಟ್ಟಾದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಎಲ್ಲ ಧೂಳಾದಂಗೆ ಆಗ್ಬಿಟ್ಟಿರ್ತದೆ. ಅದು ಧೂಳ್ನಂಗೆ ಇರಬೇಕು. ಧೂಳ್ನಂಗೆ ಇದ್ದಾಗ ಸ್ಮೆಲ್ ಬರಲ್ಲ. ಸ್ಮೆಲ್ ಬರೋದು ಏನಕ್ಕೆ ಹಿಂಗೆ ತೇವ ಆಗುತ್ತೆ, ಅದನ್ನು ಗಟ್ಟಿ ಆಗುತ್ತಾ, ಇದಕ್ಕೆ ತೇವ ಸ್ಮೆಲ್ ಬರೋದು.